ಅದೇನ ಅಂತಾರಲ್ಲ ಹರಿದ ಮಬ್ಬಿನ್ಯಾಗ ಏನ ಒಂದಾಕಿ ಏನ ಕಾಲಿಲ್ಲತ್ತ ಮೀಸ್ ಬಂದಾಗ ದೇಶ ಕಾಲಿಲ್ಲತ್ತ ಹಂಗಾತ್ ನೋಡ್ರಿ ಇಬ್ರು ಸ್ಥಿತಿ. ಓ ಯಾರು ಜಗಪತಿ? ಇದೇನು ಜಗಪತಿ? ಕಾರು ಏರೋಪ್ಲೇನ್ ಹತ್ತಿ ಮೆರೆಯುತ್ತಿರುವ MLA ಸಾಹೇಬರ್ನ ನಡೆಸುತ್ತ ಕರೆದು ಬಂದ್ರಿ ಅಲ್ಲ? ಯಾಕೆ ಸಾಹೇಬರ್ಗೆ ಏನಾದ್ರು ನಡೆದಾಡು ಹುಚ್ಚ ಏನಾದ್ರು ಹಿಡಿದಿದೆಯಾ? ಹೆಂಡತಿಯ ಸೌಂದರ್ಯದ ಸವಿಯೂಟ ಉಣ್ಣಲು ಬೀದಿ ಎಂಬ ಪರಿಜ್ಞಾನವಿಲ್ಲದೆ ಅಪ್ಪಿ ಬಿಗಿದಪ್ಪಿ ಮುತ್ತಾಡುತ್ತಿರುವೆಯಲ್ಲ, ನಿಮ್ಮಂತ ನಾಯಿಗಳಿಗೆ ಹಿಡಿದಿರಬೇಕು ಮಗನೇ. ಯಾಕೆ ಸಾಹೇಬ್ರಿ ನನ್ನ ತಮ್ಮನನ್ನು ಹುಡುಕೊಂಡು ಬಂದಿದ್ದಾರೆ ಅಂದ್ರೆ ನನ್ನ ತಮ್ಮನ ಹತ್ತಿರ ಏನಾದರೂ ಕೆಲಸ ಐತೇನ್ರಿಪ್ಪ? ಅವ್ರಿಗೆ ಕೆಲ ಕಾಣಲು ಬಾಣದ ಪಿಂಜಾರ ಹೆಂಗೈತ್ ನೋಡ್ರಿ ಮಗನ ಮಾತಿನ ಗುಣ ಆಕಾರ. ಆಮೇಲೆ ಯಮನಪ್ಪ ನಿಮ್ಮ ತಮ್ಮ ನಮ್ಮ ದುನಿಯಾರನ್ನ ಎದುರು ಹಾಕೊಂಡು ಗೊತ್ತಿಲ್ಲಪ್ಪ ವಿಷಯ ಏನು? ನನ್ನ ತಮ್ಮ ಮಾಳಿಂಗ ನಮ್ಮ ಸಾಯವರನ್ನ ಎದುರು ಹಾಕಿಕೊಂಡಿದ್ದಾನೆ. ಯಾವ ಕಾರಣಕ್ಕಾಗಿದೆ ಸಾಯವರೇ? ನನಗೆ ತಿಳಿದರೂ ತಿಳಿಯದಾಗೆ ನನ್ನ ಮುಂದೆ ನಡೆಸಬೇಡಲೇ ಹುಚ್ಚು ನನ್ನ ಮಗನೇ. ನಿನ್ನ ತಮ್ಮ ಮಾಲೀಕ ನನ್ನ ಬೆನ್ನತ್ತಿರುವುದು ಸರ್ಕಾರದಿಂದ ಬಂದ ಅನುದಾನಕ್ಕಾಗಿಯೇ. ಇದರಲ್ಲಿ ತಪ್ಪೇನಿದೆ ಸಾಹೇಬ್ರೆ. ಸರ್ಕಾರದಿಂದ ಬಂದ ಅನುದಾನ ಸಾರ್ವಜನಿಕರ ಆಸ್ತಿ, ಅದನ್ನು ಕೊಡು ಎಂದು ಕೇಳಿದ್ದು ತಪ್ಪ? ಲೇ ಧರ್ಮ, ಸರ್ಕಾರದಿಂದ ಹಣ ಬಂದಿರೋದು ನಿನ್ನಿಂದನೋ ಅಥವಾ ನಿನ್ನ ತಮ್ಮನಿಂದನೋ? ಸಾಯಿಬ್ರೆ, ನೀವು ತಾರೀಕಿಗೆ MLA ಆಗಿರಬಹುದು, ಆದರೆ ಎಲ್ಲೊಂದು ಸಾವಿರ ಗಂಡನ ಮೇಲೆ ಕೈ ಮಾಡಿದರೆ ನಾನು ಸುಮ್ಮನೆ ಇರುವುದಿಲ್ಲ. ಓಹೋ, ಪ್ರತಿಭಕ್ತಿ ಪರಮಾತ್ಮನಿವಳು. ಇವಳನ್ನು ಹೊಡೆದ ತಕ್ಷಣ ಇವಳಿಗೆ ಎಲ್ಲಿಂದ ನರೇಶ ಹುಚ್ಚಿ ಬಂತು? ಸುಂದರಿ ಬರೇ ಬಾ, ನನ್ನ ಮೈದಾನವೇ ನನ್ನ ಪಾದ ಕೊಟ್ಟದ ಕೈ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಅದು ಈ ನೀಲಕಂಠ ದೇಸಾಯಿಯ ಮೇಲೆ ಕೈ ಮಾಡಲು ಬಂದಿವೆ ಹುಚ್ಚು ನನ್ನ ಮಗಳೇ. ನಾನು ಇದೇ ಕಾರಿನಲ್ಲಿ ಹಿತಿಗೆ ಸಾಯಿಸಬಲ್ಲೆ. ಹೇ ಪಾಪಿ, ಬಿಡು ಬಿಡು ನನ್ನ ಗಂಡನನ್ನ. ಏ ಸುಂದರಿ, ಒಂದು ಮಾತು ಹೇಳ್ತೇನೆ, ತಿಳಿದುಕೋ. ನಿನ್ನ ಮೈದುನ ಮತ್ತು ನಿನ್ನ ಗಂಡ ನನ್ನ ಸಹೋದರನ್ನು ಬರುವುದನ್ನು ಬಿಟ್ಟರೆ ಸರಿ, ಇಲ್ಲವಾದರೆ ನಿಮ್ಮನ್ನು ಸುಡಗಾರಕ್ಕೆ ಹತ್ತಿದ್ದಾಳೆ. ಸಾಕು ಬಿಡ್ರಿ, ನಿಮ್ ಒಂದೋ ಹೊಡ್ತಕ್ ನೋಡಿಲ್ಲ ನೆಲ ಕಚ್ಚೆ ಬಿದ್ದು ಮಗ. ನೀನು ಸಾಯೋ ತನಕ ನಿಮ್ ತಂಟಕ ಬರೋದಿಲ್ಲ. ಮಧಿಪತಿ ಈ ಧರ್ಮ ಸಂಸ್ಕಾರಕ್ಕ ಆ ಶಿವನೇ ಗಟ್ಟಿ. ಬರೀ ಹೋಗೋಣ. ಧರ್ಮ ಅಂತ್ಯವಾಯ್ತು ತಿಳಿದುಕೋ. ಬನ್ನಿ, ಈ ವಿಷಯವನ್ನು ನನ್ನ ಮೈದಿನ ಮಾನವನಿಗೆ ಹೇಳಿ ಈ ವಿಷ ಗಂಟೆಗೆ ಒಂದು ಗಟ್ಟಿಯನ್ನು ಕಾಣಿಸೋಣ. ಬನ್ರಿ ಹೋಗೋಣ. ಬೇಡ ಶ್ರೀದೇವಿ, ಬೇಡ. ನನ್ನ ತಮ್ಮನಿಗೆ ಈ ವಿಷಯವನ್ನು ತಿಳಿಸೋದು ಬೇಡ. ಯಾಕಂದರೆ ಆ ನೀಲಕಂಠ ದೇಸಾಯಿಗೆ
ನಾನೊಂದಿಟ್ಟು ಸಾಲ ಕೊಡುದಿದೆ. ಸಾಲ ಕೊಟ್ಟ ನಂತರ ಹೆಬ್ಬಾವಿನಂತೆ ಕೊಪ್ಪಿದವ ನದಿ ಅನ್ನು ನನ್ನ ತಮ್ಮನಿಂದ ವಿಭಾಗ ಮಾಡಿಸಿ ನನ್ನ ಮುಟ್ಟಿದ ಸೇಡನ್ನು ನಾನು ತೀರಿಸಿಕೊಳ್ಳಲಿಲ್ಲ. ನನ್ನ ಹೆಸರು ಧರ್ಮವಂತನೇ ಅಲ್ಲ.